ಸುಳ್ಯ ತಾಲೂಕಿನ ವಿವಿಧೆಡೆ ಇವತ್ತು ಬೆಳಗ್ಗೆ ಸಂಭವಿಸಿದ ಲಘು ಭೂಕಂಪನದ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ 2.7ರಷ್ಟು ದಾಖಲಾಗಿದೆ. ಸುಳ್ಯದ ಆರಂತೋಡು, ಮರ್ಕಂಜ, ತೊಡಿಕಾನ, ಐವರ್ನಾಡು, ಗೂನಡ್ಕ, ಸಪ್ಪಾಜೆ, ಕಲ್ಲುಗುಂಡಿ, ಉಬರಡ್ಕ, ಮಿತ್ತೂರು ಸೇರಿದಂತೆ ವಿವಿಧೆಡೆ ಇವತ್ತು ಬೆಳಗ್ಗೆ 9:10 ರಿಂದ 9:30 ನಡುವೆ ಲಘು ಭೂಕಂಪ ಸಂಭವಿಸಿತ್ತು. ರಿಕ್ಟರ್ ಮಾಪಕದಲ್ಲಿ 2.7ರಷ್ಟು ತೀವ್ರತೆಯ ಪ್ರಮಾಣ ದಾಖಲಾಗಿದೆ. 10 ಕಿಲೋಮೀಟರ್ ಆಳದಲ್ಲಿ ಭೂಕಂಪನ ಉಂಟಾಗಿದೆ ಎಂದು ರಾಜ್ಯ ವಿಪತ್ತು ನಿರ್ವಹಣಾ ಘಟಕ ಮಾಹಿತಿ ನೀಡಿದೆ. ಇವತ್ತು ಬೆಳಗ್ಗೆ 9:10, 9:11 ಸಮಯದಲ್ಲಿ ಲಘು ಭೂಕಂಪನವಾಗಿತ್ತು. ಗೂನಡ್ಕದಲ್ಲಿ ಭಾರಿ ಶಬ್ದದೊಂದಿಗೆ ಸುಮಾರು 3 ಸೆಕೆಂಡ್ಗಳ ಕಾಲ ಭೂಮಿ ಕಂಪಿಸಿತ್ತು. ಇದರಿಂದಾಗಿ ಕೆಲವೆಡೆ ಮನೆಗಳ ಗೋಡೆ ಸಣ್ಣದಾಗಿ ಬಿರುಕು ಬಿಟ್ಟಿದೆ.